Yes, good morning. Today we have in class number 11, same chapter. Yes. In last class, we are discussing about the inverse of a matrix, invertible of a matrix. Including definition, represent meaning of A inverse is equal to B, including invertible matrix and including 3 marks problem, everything is important in last class. If you take product of any two matrices, after simplification you are supposed to get identity matrix. Please catch this point. Identity matrix barbeku ante illa in case bandre. If you supposed to get product of two matrices AP is equal to I, then A inverse is equal to B or B inverse is equal to A. Both the matrices are same. Anyway, product of two matrices is equal to identity. One is inverse to other. Catch this point. But this is not a definition. This is not definition. This is inverse technology. Somewhere we have used. Yes. If A is any square matrix of order m, definition go given. There exists a B square matrix of order same order of A, that is m. Let A square matrix of order m, B also square matrix of order m. If AB is equal to I, or BA is equal to I, then B is the inverse of A. That is the definition of inverse of a matrix. Be careful. That is the definition of inverse of a matrix. But inverse is unique. Unique means last class neat again. Unique. One inverse. Unique. Inverse of A is unique. A inverse find madadaga adene answer barli onde baruthe. Method change madidre kuda matte adhe answer baruthe hortu change barala. That is the meaning of unique. Okay. Yes, after that in today's class, there is a one more question here. Listen carefully, don't neglect it. Give an example of a matrix which is both symmetric and skew symmetric. I have explained already in previous class. Null matrix and full stop you put a zero mark. Null matrix of order m or m cross m, not m cross n. Null matrix agirbeku square matrix agirbeku nodri heng barithiru. Null matrix of order m, if you use single letter, that is m cross m itself, meaning of m is m cross m. So null matrix of order m, that is square order m cross m, this is the safe answer. If you can write 0 0 4 zeros or 9 zeros, but this is safe answer. Afterwards there is a problem. In this problem we have to find this value of x. There are product of three matrices. Then RHS, is it O or zero? 100% O, it is not zero. These three are matrices, how can it zero? No, this is O. Null matrix of what are there? Wait. Simplify all these three matrices. Koneg in A matrix are only the matrix are null matrix. Yes. Shall we multiply these two matrices? Then what about 0 to x there? I will not enough. Can you multiply? First confirm. How to confirm? What is order of matrix? 1 cross 3. What is order of matrix? 3 cross 3. Cancel. Cancel means columns not make and rows not make. Same with the other cancel mode in your exam. Then cancel mode. Then we left with 1 cross 3. What is the use? Now next for you on the answer 1 cross 3 would be back. Namge help kodtarutte. Notro ulidirod 1 3 1 cross 3. ನಮಗೆ ಆನ್ಸರ್ ಒನ್ ಕ್ರಾಸ್ ತ್ರೀ ಮ್ಯಾಟ್ರಿಕ್ಸ್ ಹೊಡಿಬೇಕು ಅಂತ ಅರ್ಥ. ಎಸ್, ಫಸ್ಟ್ ರೋ ಫಸ್ಟ್ ಕಾಲಮ್ 1 + 4 + 1 ಭಯಪಡ್ತಾ ಇದ್ದೀರಾ? ಮರ್ತೋಗಿದ್ರೆ ಭಯಪಡ್ತೀರಿ. ಮ್ಯಾಟ್ರಿಕ್ಸ್ ಮಲ್ಟಿಪ್ಲಿಕೇಶನ್ 1 × 1 + 2 × 2 + 1 × 1. ಎಸ್, ಮುಗಿಯಿತು. ಫಸ್ಟ್ ರೋ ಸೆಕೆಂಡ್ ಕಾಲಮ್ ಇಲ್ಲಿ ಬರ್ಬೇಕು ನೀವೇ ಹೇಳಿ. ಫಸ್ಟ್ ರೋ ಸೆಕೆಂಡ್ ಕಾಲಮ್, ಫಸ್ಟ್ ರೋ ಅಂದ್ರೆ ಹಿಂಗೆ ಇರುತ್ತೆ, ಇಲ್ಲಿವರೆಗೆ ಸಾಧ್ಯವೇ ಇಲ್ಲ. ಎಸ್, 1 × 2 2 × 0 0 1 × 0 0. ಮತ್ತೆ ಸೇಮ್ ರೋ ಲಾಸ್ಟ್ ಕಾಲಮ್ 1 × 0 0 +2 × 1 2 + 1 × 2 2. ಮತ್ತೆ ಸೆಕೆಂಡ್ ರೋಗೆ ಬರೋಣ. ಏನಿಲ್ಲ ರೀ ಇಲ್ಲಿ ಮೇಡಮ್ ಅವರೇ ಮಾಸ್ಟರ್, ಏನಿಲ್ಲ ರೀ ಸೆಕೆಂಡ್ ರೋಗೆ ಬರೋಕ್ಕೆ, ನಮಗೇನಿಲ್ಲ ರೀ. ಎಸ್, ಸ್ಟಾಪ್. ದಿಸ್ ಇಸ್ ಡೋಂಟ್ ರೈಟ್
null matrix in place of row now itself. Shall we see later? Okay, please don't put equal. Again, this is into simplify. Simplify. This is I think 6. This is I think 2. This is I think 4. This is 0 to x. This is equal to 4. Yes. Single row, single column, I can multiply. Multiply agutte. Yes. 6 plus 4. I mean 6 into 0. 2 to the 4. Plus 4x is equal to now it matrix. Ega, what is this? Null matrix of order 1 class 1. How the 100%. At a time you can remove matrix symbol. So now this is 0. This is 0, this is 0. Please. 4x is equal to minus 4. X is equal to minus 4. Sure? X is equal to minus 1. So tadanya kadak kelidara avaru. Arthachariya? Yes, please. Next. One of the important question for 3 marks. This is also for 3 marks. There are two different 3 marks concepts here. Don't confuse, because I am writing two concepts simultaneously at a time on the board. I will tell you what is the reason, please. In your workbook, in your material, maths material, inverse of a square matrix by elementary operation and takshana adar mele problems irbekittu by mistake ondu problem 3 marks alli print aagibuttide aa heading kelagade alige aa heading ge proof ge sambandha illa adeno alli hakidini answer maadikortare nashta adu ide nilbekar maadkobodu aa concept yavela bartine namma print alli idirodrinda first idu prove maadaktane that is also for 3 marks. Yes, please. Wherever I mark it is for 3 marks, you be careful with that problems. Third main alli majority makkalu 100 anna kalkontare ella mains alli out of out barutte aa third main borosho svalpa twist maadi kottirtare athava working rule scheme prakara illade irana adhen karanakku out nal third main out hottave majority students 95 cross agide anda 100 bandilla andre ಫಸ್ಟ್ ಮೈನ್ ಇರುತ್ತೆ ಕಾರಣ ಇಲ್ಲ ಥರ್ಡ್ ಮೈನ್ ಇರುತ್ತೆ ಪ್ಲೀಸ್ ಲಿಸನ್ ಕೇರ್ಫುಲ್ ಕ್ಯಾಚ್ ದಿಸ್ ಪಾಯಿಂಟ್ ಓಕೆ ನಾನು ನಿಮಗೆ ಮೊದಲೇ ಹೇಳಿದೆ ಎರಡೂ 3 ಮಾಸ್ ಕಾನ್ಸೆಪ್ಟ್ಸ್ ಬೋರ್ಡ್ ಮೇಲೆ ಕಾಣಿಸ್ತಿದೆ ಅದು ಪ್ರಿಂಟ್ ಆಗಿರೋದಕ್ಕೆ ನಾನು ಆ್ಯಕ್ಚುಲ್ ಆಗಿ ಅದು ಕಾನ್ಸೆಪ್ಟ್ ಶಾರ್ಟ್ ಆದರೆ ಅದ್ರ ಮೇಲೆ ಪ್ರಾಬ್ಲಮ್ಸ್ ಇರಬೇಕು ಯಾಕೋ ನಾನು ಒಂದು ಪ್ರಾಬ್ಲಮ್ ಇದರಲ್ಲಿ ಹಾಕಿದ್ದೀನಿ ಪರವಾಗಿಲ್ಲ ಇದು ಸಪ್ರೇಟಾಗಿ ಕಲಿತ್ಕೋ ಎಸ್ ಶಲ್ ವಿ ಸ್ಟಾರ್ಟ್ ಎಸ್ ವಿ ಹ್ಯಾವ್ ಟು ಪ್ರೂವ್ ಎ ಬಿ ಹೋಲ್ ಇನ್ವರ್ಸ್ ಇಸ್ ಈಕ್ವಲ್ ಟು ಬಿ ಇನ್ವರ್ಸ್ ಎ ಇನ್ವರ್ಸ್ ಟ್ರಾನ್ಸ್ಪೋಸ್ ಆಫ್ ಎ ಟು ಮ್ಯಾಟ್ರಿಕ್ಸ್ ಕೂಡ ನಾ ಹೀಗೆ ಹೇಳ್ಕೊಟ್ಟು ಟ್ರಾನ್ಸ್ಫೋಸ್ ಆಫ್ ಎ ಬಿ ಇಸ್ ಇಕ್ವಲ್ ಟು ಬಿ ಟ್ರಾನ್ಸ್ಫೋಸ್ ಎ ಟ್ರಾನ್ಸ್ಫೋಸ್ ಈ ಕಡೆಯಿಂದ ಅಪ್ಲೈ ಮಾಡಿದ್ವಿ ಪ್ಲೀಸ್ ಜ್ಞಾಪಿಸ್ ಕೊಡಿ ಹಾಗೆಯೇ ಇನ್ವರ್ಸ್ ಕೂಡ ನಾವು ಈ ಕಡೆಯಿಂದ ಅಪ್ಲೈ ಮಾಡ್ತೀವಿ ಹಾಗಾದ್ರೆ ಎ ಬಿ ಸಿ ಹೋಲ್ ಇನ್ವರ್ಸ್ ಬಂದ್ರೆ ಸರ್ ಎ ಬಿ ಸಿ ಹೋಲ್ ಇನ್ವರ್ಸ್ ಸಿ ಇನ್ವರ್ಸ್ ಬಿ ಇನ್ವರ್ಸ್ ಎ ಇನ್ವರ್ಸ್ ದಟ್ ಈಸ್ ಅ ಕಾನ್ಸೆಪ್ಟ್ ಓಕೆ ಪ್ರೂಫ್ ಬರೋಣ 3 ಮಾರ್ಕ್ಸ್ ಎರಡು ಹಾಫ್ ಇದೆ ಪ್ಲೀಸ್ ಪ್ಲೀಸ್ ಇಲ್ಲಿ ಸೈಡ್ ವರ್ಕ್ ಬನ್ನಿ ಟು ಪ್ರೂವ್ ಎಕ್ಸ್ ಇನ್ವರ್ಸ್ ಇಸ್ ಈಕ್ವಲ್ ಟು ವೈ we have to prove xy is equal to I is it or not namge en gotha product of two same order matrices square same order matrices is equal to I then one is inverse to each other nodi now x inverse is equal to y prove madakke xy is equal to I prove madidre saaku ant helta idene nijana hangene a inverse is equal to b prove madbeku andre adar badlu ab is equal to I ant prove madibitra agutilla ಸರ್ ಹಾಗೆ ಯಾಕೆ ಮಾಡ್ತಾರೆ ಇದನ್ನೇ ಮಾಡಿ ಆಗಲ್ಲ ಅದಿಲ್ಲ ವರ್ಕಿಂಗ್ ರೂಲ್ ಇಲ್ಲ ಇನ್ವರ್ಸ್ ತೆಗೆದು ಬಿ ಆ ಇನ್ವರ್ಸ್ ತೆಗೆದುಬಿಟ್ಟು ಲೆಫ್ಟ್ ಹ್ಯಾಂಡ್ ಸೈಡ್ ಇನ್ವರ್ಸ್ ತೆಗೆದುಬಿಟ್ಟು ಆರ್ ಎಚ್ ಎಸ್ ಆಸ್ ಇಟ್ ಇಸ್ ತಗೊಂಡು ಪ್ರಾಡಕ್ಟ್ ಫೈನೈಟ್ ಮಾಡಿ ಹಿಂಗೆ ಬರ್ಕೋಬೋದು ಹಂಗೇನೆ ದಿಸ್ ಇನ್ವರ್ಸ್ ಆಫ್ ದಿಸ್ ಇದ್ದಾಗ ಆಗ ನಾವು ಐಡೆಂಟಿಟಿ ಅಂತ ಪ್ರೂವ್ ಮಾಡಬೇಕಾಗಿರೋದು ನೋಡಿ ಇಲ್ಲಿ ವಾಟ್ ಈಸ್ ಎಕ್ಸ್ ಹ್ಯಾವ್ ಇನ್ವರ್ಸ್ ಬಟ್ ಇನ್ ದಿಸ್ ಸ್ಟೆಪ್ ನೋ ಎಕ್ಸ್ ವೈ ಇಲ್ಲಿ ಎ ಹ್ಯಾಸ್ ಇನ್ವರ್ಸ್ ಬಟ್ ಇನ್ ದಿಸ್ ಸ್ಟೆಪ್ ನೋ ಇಲ್ಲಿ ಎ ಬಿ ಹ್ಯಾಸ್ ಇನ್ವರ್ಸ್ ಬಟ್ ಇನ್ ದಿಸ್ ಸ್ಟೆಪ್ ನೋ ದಟ್ ಈಸ್ ದ ಫಾಲೋ ಟು ಪ್ರೂವ್ ಎಕ್ಸ್ ಇನ್ವರ್ಸ್ ಇಸ್ ಈಕ್ವಲ್ ಟು ವೈ ಇಟ್ ಇಸ್ ಎನಫ್ ಟು ಟೇಕ್ ಎಕ್ಸ್ ವೈ ಇಸ್ ಈಕ್ವಲ್ ಟು ಐ ಅಂದ್ರೆ ಇನ್ವರ್ಸ್ ತೆಗೆದಿದ್ದೀನಿ ಟು ಪ್ರೂವ್ ಎ ಇನ್ವರ್ಸ್ ಇಸ್ ಈಕ್ವಲ್ ಟು ಬಿ ಇಟ್ ಇಸ್ ಎನಫ್ ಟು ಪ್ರೂವ್ ಎ ಬಿ ಇಸ್ ಈಕ್ವಲ್ ಟು ಅಂದ್ರೆ ಇನ್ವರ್ಸ್ ಇಲ್ಲಿ ಪುರಶನ್ ಇಲ್ಲ ಟು ಪ್ರೂವ್ ದಿಸ್ ಇನ್ವರ್ಸ್ ಇಸ್ ಈಕ್ವಲ್ ದಿಸ್ ಇಲ್ಲಿ ಪುರಶನ್ ಇನ್ವರ್ಸ್ ಇರಲ್ಲ ದಟ್ ಇಸ್ ಅ ಸೀಕ್ವೆನ್ಸ್ ಓಕೆ ವಾಟ್ ವಿ ಹ್ಯಾವ್ ಟು ಪ್ರೂವ್ ಐ ಐ ಅಂತ ಪ್ರೂವ್ ಮಾಡಿದಾಗ ನಾವು
ಇದರ ಇನ್ವರ್ಸ್ ಇದನ್ನು ತಗೋಬಹುದು ಇದರ ಇನ್ವರ್ಸ್ ಇದನ್ನು ತಗೋಬಹುದು ಓಕೆ ಎಸ್ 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 ಲಿಸನ್ ಕೇರ್ಫುಲಿ ಪ್ಲೀಸ್ ಪ್ಲೀಸ್ ಇಲ್ಲಿ ಆರ್ ಎಚ್ ಎಸ್ ಅಲ್ಲಿ ಇದೆ ಇಂಟು ಬಿ ಬಿ ಇನ್ವರ್ಸ್ ಎ ಇನ್ವರ್ಸ್ ಅಂತ ತಗೋಬಹುದು Totally, I have used square bracket for these three terms. Then, for particularly these two terms, I have used open bracket. Catch this point. Sir, angela brackets use mod kuba sir. Brackets change mod processor na yaade algebra lagli nanta kani thupa associative. But the yaade algebra matrix algebra. Matrix algebra le matrix multiplication associative. Agad telva kandi thagli hago. Tadakke na bracket ellal nte dhakko. ಇನ್ನೊಂದು ವಿಚಾರ ಹೇಳೋದು ಬರ್ತದೆ ಇಲ್ವಾ ನಿಮಗೆ ಪ್ಲೀಸ್ ನೆನ್ಪಿಟ್ಕೋಬೇಕು ಒಂದು ಮ್ಯಾಟ್ರಿಕ್ಸ್ ಅದರ ಇನ್ವರ್ಸ್ ಒಂದು ಕಡೆ ಬಂದ್ರೆ ಐಡೆಂಟಿಟಿ ಪ್ಲೀಸ್ ಕ್ಯಾಚ್ ದಿಸ್ ಪಾಯಿಂಟ್ ಪ್ರಾಡಕ್ಟ್ ಆಫ್ ಇನ್ವರ್ಸ್ ಮ್ಯಾಟ್ರಿಕ್ಸ್ ಅಂಡ್ ಇಟ್ಸ್ ಇನ್ವರ್ಸ್ ಈಕ್ವಲ್ಸ್ ಟು ಐ ಸೊ ದಿಸ್ ಇಸ್ ಐ ಅಗೈನ್ ಐಡೆಂಟಿಟಿ ಇಂಟು ಎ ಏನಾಗುತ್ತಪ್ಪ ಎನಿ ಮ್ಯಾಟ್ರಿಕ್ಸ್ ಯಾವುದೇ ಮ್ಯಾಟ್ರಿಕ್ಸ್ ಜೊತೆ ಐಡೆಂಟಿ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ನಿನ್ನೆ ಕ್ಲಾಸ್ ಇಂದ ಹಿಡಿದು ನಾನು ಏನ್ ಹೇಳ್ತೇನೆ ಆ ಮ್ಯಾಟ್ರಿಕ್ಸ್ ವಾಪಸ್ ಬರುತ್ತೆ ಹೌದಾ ಆ ಮ್ಯಾಟ್ರಿಕ್ಸ್ ವಾಪಸ್ ಬರುತ್ತೆ ಎಸ್ ನಿಜ ಎಸ್ ಒಂದು ಮ್ಯಾಟ್ರಿಕ್ಸ್ ಜೊತೆ ಐಡೆಂಟಿ ಮಲ್ಟಿಪ್ಲೈ ಆದ್ರೆ ಐಡೆಂಟಿ ಡ್ರಾಪ್ ಆಗಿ ಅದೇ ಮ್ಯಾಟ್ರಿಕ್ಸ್ ಬರುತ್ತೆ ಅಗೇನ್ ಎ ಇನ್ವರ್ಸ್ ಏನಾಯ್ತು ಐ ಸೊ ಪ್ರಾಡಕ್ಟ್ ಆಫ್ ದೀಸ್ ಟು ಥಿಂಗ್ಸ್ ಇಸ್ ಈಕ್ವಲ್ ಟು ಐ ಒನ್ ಇಸ್ ಇನ್ವರ್ಸ್ ಟು ಅದರ್ ಪ್ರಾಡಕ್ಟ್ ಆಫ್ ದೀಸ್ ಟು ಇಸ್ ಈಕ್ವಲ್ಸ್ ಟು ಐ ಎಕ್ಸ್ ಇಸ್ ಇನ್ವರ್ಸ್ ಆಫ್ ಐ Product of these two is equals to i, a is inverse of b. Product of these two is equals to i, this inverse is this. Not it, better. This inverse is this, this inverse is this. Mugiyutte sir, 3 marks kodalla. Again, idanna erada afal madbekagutte. B inverse, a inverse, ikke ikkada thogobeku ivaga. Idu bandu, ikkada thogobeku. Erada afal madbeku. Nodi ashte irutte sir. Again, same procedure, b aache irutte. Again, open a square bracket. Yes, I have used square bracket for all these three terms. Then inside I have used a small bracket for a inverse a. Again, you know that this is I. Matte one matrix jeth identity multiplier matte na baruthe b. That is again b into b inverse. A into inverse a ikka daga idu kuda I. Ali illu I barbeku illu I. These steps in inverse nodu. Yes, ab is equal to I. Inverse of a is equal to b. xy is equal to i, inverse of x is equal to y. This product is equal to i, this inverse is this. So conclusion is important. AB whole inverse is equal to B inverse, A inverse. ಇದು ಕ್ವೆಶ್ಚನ್ ಪೇಪರ್ ಅಲ್ಲಿ ಕೊಟ್ಟಿರ್ತಾರೆ ನೀವು ಮೂರ್ಕರಾಗಿ ಕನ್ಫ್ಯೂಷನ್ ಕೊಟ್ಟು ತಪ್ಪು ಬರ್ಕೊಂಡು ಬರ್ಬೇಡಿ ನಿಮ್ಗೆ ಬರೋದವಾಗ ಖಂಡಿತವಾಗ್ಲೂ ಟೂ ಮಾರ್ಕ್ಸ್ಗೆ ಒರೆಸೋದಕ್ಕಿಂತ ಮುಂಚೆ ಇನ್ನೊಂದ್ಸಲ ಅಪ್ಲಿಕೇಶನ್ ಮತ್ತೆ ಪ್ರೂಫ್ ಹೇಳ್ಕೊಂಡ್ಬಿಡ್ತೀನಿ ಪ್ಲೀಸ್ AB whole inverse is equal to B inverse A inverse. Inverse is applicable from right hand side. Take product of these two without this inverse. Use the associative property. Matrix multiplication is associative. Matrix multiplication is associative. Sir, angandre en sir? Namge ishta bandu bracket change madkobodu. ಈಗ ಇಲ್ಲಿ ಎರಡಕ್ಕೂ ಬ್ರಾಕೆಟ್ಸ್ ಇತ್ತು ನಾನು ಏನು ಸಪ್ರೇಟ್ ಇಟ್ಟು ಮೂರನ್ನ ಕಂಬೈನ್ ಮಾಡಿ ಇಲ್ಲೊಂದು ಸ್ಕ್ವೇರ್ ಬ್ರಾಕೆಟ್ ಓಪನ್ ಮಾಡಿದೆ ಇಲ್ಲೊಂದು ಓಪನ್ ಬ್ರಾಕೆಟ್ ಓಪನ್ ಮಾಡ್ಕೋಬಹುದು ಆ ಥರ ಮಲ್ಟಿಪ್ಲಿಕೇಶನ್ ಬ್ರಾಕೆಟ್ ಓಪನ್ ಮಾಡಿದಾಗ ಮೆಟ್ರಿಕ್ಸ್ ಮಲ್ಟಿಪ್ಲಿಕೇಶನ್ ಅಸೋಸಿಯೇಟ್ ಆಗುತ್ತೆ ನಾವು ಪ್ಲೇಸ್ಮೆಂಟ್ ಚೇಂಜ್ ಮಾಡ್ತೀವಿ ನೋಡಿ ಅದೇ ಪ್ಲೇಸ್ ಬ್ರಾಕೆಟ್ ಚೇಂಜ್ ಮಾಡ್ತಾ ಇದೀವಿ ಎಸ್ ಐ ಅಂತ ಪ್ರೂವ್ ಮಾಡಿ ಮತ್ತೆ ಇದನ್ನ ಆರ್ಡರ್ ಚೇಂಜ್ ಮಾಡಿ ದಯವಿಟ್ಟು ಇಲ್ಲಿ ಇನ್ವರ್ಸ್ ತಗೋಬಾರದು ಸರ್ ಇಲ್ಲಿದೆ ಹಾಗಾದ್ರೆ ಇಲ್ಲಿಗೆ ಬನ್ನಿ ಇಲ್ಲಿ ಇನ್ವರ್ಸ್ ಇದೆಪ್ಪ ನೀನು ಇನ್ವರ್ಸ್ ತಗೊಂಡಿದ್ಯಾ ಇಲ್ಲಿ ಇನ್ವರ್ಸ್ ಇದೆಪ್ಪ ನೀನು ಇನ್ವರ್ಸ್ ತಗೊಂಡಿದ್ಯಾ ಇಲ್ಲಿ ಇನ್ವರ್ಸ್ ಇದೆಪ್ಪ ಇನ್ವರ್ಸ್ ತಗೋಬಾರದು ಸರಿತಾ ಇಲ್ಲಿ ಸೇಮ್ ಅದನ್ನೇ ಈ ಕಡೆ ಇಂಟರ್ಚೇಂಜ್ ಮಾಡಿ ಸೇಮ್ ಸಿಂಪ್ಲಿಫಿಕೇಶನ್ ಬರುತ್ತೆ ಐ ಇಲ್ಲಿ ಐ ಅಂತ ಪ್ರೂವ್ ಮಾಡಿದ ಮೇಲೆ ಇದರ ಇನ್ವರ್ಸ್ ಇದಾದ್ರೆ ಆಗ್ಬೋದು ಇದ್ರ ಇನ್ವರ್ಸ್ ಇದಾದ್ರೆ ಆಗ್ಬೋದು ಬಟ್ ನಮ್ಮ ಪ್ರೂಫ್ ಅಲ್ಲಿ ಇದ್ರ ಇನ್ವರ್ಸ್ ಇದೊಂದು ಬರೆಯ ಕೇಳಿದ್ರೆ ಬರ್ತಿದ್ದೀವಿ ಓಕೆ ಎಸ್ ಇದನ್ನ ಹೊರ್ಸಕ್ಕೆ ಹೋಗೋದಿಲ್ಲ ಒಂದು 30 seconds ಹಂಗೆ ಸ್ಟೆಪ್ಸ್ ನೋಡ್ಕೊಂಬಿಡಿ ಪ್ಲೀಸ್ 30 seconds Yes, shall we rub this? Okay. Yes, 3 marks.
ಇಂಪಾರ್ಟೆಂಟ್ ಕ್ವೆಶನ್ಸ್ ಪ್ಲೀಸ್ ಇದೇ ಮ್ಯಾಟ್ರಿಕ್ಸ್ ಕೊಡಬೇಕು ಅಂತೇನಿಲ್ಲ ಲಿಸನ್ ಕೇರ್ಫುಲ್ ಅದ ಕ್ವೆಶನ್ ಬೈ ಯೂಸಿಂಗ್ ವಾಟ್ ಈಸ್ ದಿಸ್ ಆಸ್ ಇಟ್ ಇಸ್ ಸಿಂಪಲ್ ಎಲಿಮೆಂಟರಿ ಆಪರೇಷನ್ ಬೈ ಯೂಸಿಂಗ್ ಎಲಿಮೆಂಟರಿ ಆಪರೇಷನ್ ಫೈಂಡ್ ಇನ್ವರ್ಸ್ ಇಫ್ ಎ ಇಸ್ ಗಿವನ್ ವಾಟ್ ದೇ ಆರ್ ಗಿವನ್ ಎ ಪ್ಲೀಸ್ ಲಿಸನ್ ಕೇರ್ಫುಲಿ ದೇರ್ ಆರ್ 10 ಸಚ್ ಟೈಪ್ ಪ್ರಾಬ್ಲಮ್ಸ್ ಐ ವಿಲ್ ಎಕ್ಸ್ಪ್ಲೈನ್ 3 ಪ್ರಾಬ್ಲಮ್ಸ್ ಇನ್ 3 ಪ್ರಾಬ್ಲಮ್ಸ್ ದೇ ಆರ್ ಗಿವನ್ ಡೇಟಾ ಮ್ಯಾಟ್ರಿಕ್ಸ್ ಡೇಟಾ ಇನ್ ಡಿಫರೆಂಟ್ ವೇ ನಾಟ್ ಸಿಮಿಲರ್ ಯು ಕ್ಯಾನ್ ಡೂ ರಿಮೈನಿಂಗ್ 6-7 ಪ್ರಾಬ್ಲಮ್ಸ್ ಪ್ಲೀಸ್ ಫಾರ್ 3 ಮಾರ್ಕ್ಸ್ ಎಸ್ ಶುಡ್ ಬಿ ಸ್ಟಾರ್ಟ್ ವಾಟ್ ದೇ ವಿಲ್ ಗಿವ್ ಮ್ಯಾಟ್ರಿಕ್ಸ್ ಆಫ್ ಆರ್ಡರ್ ಇನ್ ಜನರಲ್ 2x2 ಫಾರ್ 3 ಮಾರ್ಕ್ಸ್ 3x3 ಕೂಡ ಆಪರೇಷನ್ ನಾವು ಕಳಿಸ್ಕೊಡಲಿಲ್ಲ ನಮ್ಮ ಬುಕ್ಕಲ್ಲಿ ಒಂದೋ ಪ್ರಾಬ್ಲಮ್ ಇದು ಇರ್ಬೋದಿಲ್ಲ ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ ಸ್ಟೆಪ್ಸ್ ಲೆಂತ್ ಆಗುತ್ತೆ 3 ಮಾರ್ಕ್ಸ್ ಬ್ಯಾಲೆನ್ಸ್ ಆಗಿಲ್ಲ ಅದಕ್ಕೋಸ್ಕರ ನಾವು 2x2 ಅಂತ ತೊಗೊಳ್ತೀವಿ ಎಸ್ ಕ್ವಶನ್ ಅರ್ಥ ಮಾಡ್ಕೊಳ್ಳಿ ಸರಿ ಬೈ ಯೂಸಿಂಗ್ ಎಲಿಮೆಂಟರಿ ಆಪರೇಷನ್ ಫೈಂಡ್ ಎ ಇನ್ವರ್ಸ್ ಇಫ್ ಎ ಇಸ್ ಈಕ್ವಲ್ ಟು 1 to 2 -1 ಲೈಕ್ ದಟ್ ಶಲ್ ವಿ ಸ್ಟಾರ್ಟ್ ದಿ ಸ್ಟೆಪ್ಸ್ ಫಾರ್ ಮೆನಿ ಮಾರ್ಕ್ಸ್ 3 ಮಾರ್ಕ್ಸ್ ಎಸ್ ಪ್ಲೀಸ್ ಲಿಸನ್ ಕೇರ್ಫುಲಿ ಐ ವಿಲ್ ಡೀಪ್ಲಿ ಎಕ್ಸ್ಪ್ಲೈನ್ ಫಸ್ಟ್ 3 ಪ್ರಾಬ್ಲಮ್ಸ್ ಮತ್ತೆ ನನ್ನ ಹೆಲ್ಪ್ ಅವಶ್ಯಕತೆ ಇರೋದಿಲ್ಲ ನಿಮ್ಮ ಸರಿಯಾಗಿ ಕ್ಲಾಸ್ ಕೇಳಿದಾಗ ಆನ್ಸರ್ ಸ್ಟಾರ್ಟ್ ಆಗಿದೆ ಲೆಟ್ ದಿ ರೈಟ್ ಎ ಇಸ್ ಈಕ್ವಲ್ಸ್ ಟು ಎ ಐ ಎ ವಾಟ್ ಐ ಎಕ್ಸ್ಪ್ಲೈನ್ಡ್ ಆಲ್ ದಿ ಸ್ಟೆಪ್ಸ್ ಆಫ್ ದಿಸ್ ಪ್ರಾಬ್ಲಮ್ ದ ಕಂಪ್ಲೀಟ್ ಸ್ಟೆಪ್ಸ್ ಆರ್ ದಿ ವರ್ಕಿಂಗ್ ರೂಲ್ ಆಫ್ ಇನ್ವರ್ಸ್ ಆಫ್ ಎ ಸ್ಕ್ವೇರ್ ಮ್ಯಾಟ್ರಿಕ್ಸ್ ಬೈ ಎಲಿಮೆಂಟರಿ ಆಪರೇಷನ್ ಕೊಟ್ಬಿಟ್ಟಿದ್ದೀನಿ ನಾನು ಪ್ರೀವಿಯಸ್ ಪೇಜಲ್ಲಿ ಕೊಟ್ಬಿಟ್ಟಿದ್ದೀನಿ ಸರ್ ವರ್ಕಿಂಗ್ ರೂಲ್ ಹೇಳಿದಿರಾ ಪ್ರಾಬ್ಲಮ್ ಬಂದ್ಬಿಟ್ಟಿದ್ದೀರ ಪ್ರಾಬ್ಲಮ್ ಸ್ಟೆಪ್ಸ್ ಅರ್ಥ ಮಾಡಿದ್ರೇ ಒಂದು ವರ್ಕಿಂಗ್ ರೂಲ್ ಅರ್ಥ ಆಗೋದು ಅದಕ್ಕೆ ಡೈರೆಕ್ಟ್ ಪ್ರಾಬ್ಲಮ್ ಬಂದೆ ವಿ ಹ್ಯಾವ್ ಟು ಟೇಕ್ ಒನ್ ಎಕ್ಸಾಂಪಲ್ ಟು ಅಂಡರ್ಸ್ಟುಡ್ ವರ್ಕಿಂಗ್ ರೂಲ್ ಆಫ್ ಎ ಇನ್ವರ್ಸ್ ಆಫ್ ಎ ಸ್ಕ್ವೇರ್ ಮ್ಯಾಟ್ರಿಕ್ಸ್ ಬೈ ಯೂಸಿಂಗ್ ಎಲಿಮೆಂಟರಿ ಆಪರೇಷನ್ ದಟ್ಸ್ ವಾಟ್ ಐ ಆಮ್ ಟೇಕಿಂಗ್ ಡೈರೆಕ್ಟ್ ಎಕ್ಸಾಂಪಲ್ ದೆನ್ ಗೋ ಟು ಪ್ರೀವಿಯಸ್ ಪೇಜ್ ನಾನು ಮಾಡಿರ್ತಕ್ಕಂಥ ಸ್ಟೆಪ್ಸ್ನಲ್ಲಿ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿರ್ತೀನಿ ಆ ಲೋಗೋ ನೀಟಾಗಿ ಅರ್ಥ ಆಗುತ್ತೆ ಎಸ್ ಪ್ಲೀಸ್ ಪ್ಲೀಸ್ ಎಸ್ ಇನ್ಸ್ಟೆಡ್ ಆಫ್ ರೈಟಿಂಗ್ ಎ ಇಸ್ ಈಕ್ವಲ್ ಟು ಎ ಐ ಇಟ್ ಮೇ ಬಿ ಎ ಪ್ರಾಬ್ಲಮ್ ಫಾರ್ ರೋ ಆಪರೇಷನ್ ವಾಟ್ ಇಸ್ ನಾಟ್ ರೋ ದೇ ವೋಂಟ್ ಆಸ್ಕ್ ಯು ಡೂ ಇಟ್ ಇನ್ ಅಂಡರ್ ಕಾಲಮ್ ಆಪರೇಷನ್ ಯು ಡೂ ಇಟ್ ಅಂಡರ್ ರೋ ಆಪರೇಷನ್ ದೇ ವಿಲ್ ಆಸ್ಕ್ ಜಸ್ಟ್ ಬೈ ಯೂಸಿಂಗ್ ಎಲಿಮೆಂಟರಿ ಆಪರೇಷನ್ ದಟ್ಸ್ ಆಲ್ ಯು ಕ್ಯಾನ್ ಟೇಕ್ ರೋ ಆರ್ ಕಾಲಮ್ ಡೋಂಟ್ ಲರ್ನ್ ಬೋತ್ ದಿಸ್ ಇಸ್ ಮೈ ಸಜೆಷನ್ ನಾಟ್ ಓನ್ಲಿ ಮೈ ಸಜೆಷನ್ ಆಲ್ಮೋಸ್ಟ್ ಆ ಮ್ಯಾಥ್ಸ್ ಲೆಕ್ಚರ್ಸ್ ರೋ ಆಪರೇಷನ್ ಆಗಲಿ ಕಾಲಮ್ ಆಪರೇಷನ್ ಆಗಲಿ ಕಳಿಸ್ತಾರೆ ಎರಡೂ ಕಳಿಸಿದ್ರೆ ಕನ್ಫ್ಯೂಸ್ ಆಗುತ್ತೆ ವರ್ಕಿಂಗ್ ರೂಲ್ ಸೆಂಟರ್ ಡಿಫ್ರೆಂಟ್ ಆಗುತ್ತೆ ಸ್ಟೆಪ್ಸ್ ಡಿಫ್ರೆಂಟ್ ಆಗಿರ್ತದೆ ವರ್ಕಿಂಗ್ ರೂಲ್ ಒಂದೇ ಅದಕ್ಕೆ ನಾವು ರೋ ಆಪರೇಷನ್ ಕನೆಕ್ಟ್ ಆಗ್ಬಿಡೋಣ ಲೆಟ್ ವಿ ಸ್ಟಾರ್ಟ್ ಎಸ್ ಎಸ್ ವಾಟ್ ಐ ಆಮ್ ಟೇಕಿಂಗ್ ಎ ಇಸ್ ಈಕ್ವಲ್ಸ್ ಟು ಎ ಫಾರ್ ಆಲ್ ಪ್ರಾಬ್ಲಮ್ಸ್ ಎಸ್ ಫಾರ್ ಎವ್ರಿ ಪ್ರಾಬ್ಲಮ್ ಎಸ್ ಸಬ್ಸ್ಟಿಟ್ಯೂಟ್ ಎ ಆಸ್ ಇಟ್ ಈಸ್ ಐ ನಥಿಂಗ್ ಬಟ್ 0-1 ಡೋಂಟ್ ಸಬ್ಸ್ಟಿಟ್ಯೂಟ್ ಎ ಮ್ಯಾಟ್ರಿಕ್ಸ್ ಎ ಇನ್ ಪ್ಲೇಸ್ ಆಫ್ ಗಿವನ್ ಡೇಟಾ ಇದನ್ನ ಹಾಕಿ ಬಿಡಬೇಕು ಓಕೆ ಎ ಇಸ್ ಈಕ್ವಲ್ಸ್ ಎ ಇಸ್ ದ ಕಾಮನ್ ಸ್ಟೆಪ್ ಫಾರ್ ಆಲ್ ಪ್ರಾಬ್ಲಮ್ಸ್ ಸಬ್ಸ್ಟಿಟ್ಯೂಟ್ ದ ವ್ಯಾಲ್ಯೂ ಆಫ್ ಎ ಅಂಡ್ ಐ ಬಟ್ ನಾಟ್ ದಿಸ್ ಎ ಓಕೆ ನೈಸ್ ಪ್ಲೀಸ್ ಐ ವಿಲ್ ಟೆಲ್ ಯು ಔಟರ್ ಔಟರ್ ರಿಂಗ್ ಎಕ್ಸ್ಪ್ಲನೇಷನ್ ಅಬೌಟ್ ದಿಸ್ ಕಂಪ್ಲೀಟ್ ಪ್ರಾಬ್ಲಮ್ ಅಪ್ಲೈ ರೋ ಆಪರೇಷನ್ ಮೇಕ್ ಇಟ್ ದಿಸ್ ಮ್ಯಾಟ್ರಿಕ್ಸ್ ಇಸ್ ಈಕ್ವಲ್ ಟು ರೋ ಆಪರೇಷನ್ ಹೇಳ್ಕೊಡ್ತೇನೆ ಆ ರೋ ಆಪರೇಷನ್ ನಮ್ಮ ಟಾರ್ಗೆಟ್ ಈ ಮ್ಯಾಟ್ರಿಕ್ಸ್ ಐಡೆಂಟಿ ಮ್ಯಾಟ್ರಿಕ್ಸ್ ಬರಬೇಕು ಆ ತರ ರೋ ಆಪರೇಷನ್ ಅಪ್ಲೈ ಮಾಡಬೇಕು ಇದ ಸರ್ 100% ಏನಾಗ್ಬೇಕು ಸರ್ ಐಡೆಂಟಿ ಮ್ಯಾಟ್ರಿಕ್ಸ್ ಏನ್ ಮಾಡಿದಾಗ ಸರ್ ರೋ ಆಪರೇಷನ್ ತಗೊಂಡು ಸಿಂಪ್ಲಿಫೈ ಮಾಡಿದಾಗ ಇದು ಐಡೆಂಟಿ ಮ್ಯಾಟ್ರಿಕ್ಸ್ ಬರಬೇಕು ಅಂತ ಪ್ರಾಬ್ಲಮ್ ಮಾಡಬೇಕು ಐಡೆಂಟಿ ಮ್ಯಾಟ್ರಿಕ್ಸ್ ಅಂದ್ರೆ ಸರ್ ಇದು ಸರ್ ಮತ್ತಿಲ್ಲಿದೆ ಹಾ ಇದು ಈ ಐಡೆಂಟಿ ಮ್ಯಾಟ್ರಿಕ್ಸ್ ಹೊರಟಾಗುತ್ತೆ ಆ ಪ್ಲೇಸ್ಗೆ ಎ ಇನ್ವರ್ಸ್ ಬರುತ್ತೆ ಅದನ್ನ ನಾನು ವರ್ಕಿಂಗ್ ರೂಲಲ್ಲಿ ಬಿ ಅಂತ ಕೊಟ್ಟಿದ್ದೀನಿ ಪ್ಲೀಸ್ ಬಿ ಅಂತ ಕೊಟ್ಟಿದ್ದೀನಿ ಲೆಟ್ ಯು ಸ್ಟಾರ್ಟ್ ಎಸ್ ಒನ್ಸ್ ಅಗೇನ್ ಐ ವಿಲ್ ರಿಕ್ವೆಸ್ಟ್ ಇನ್ ಯು ಅವರ್ ಟಾರ್ಗೆಟ್ ಇನ್ ಎವ್ರಿ ಪ್ರಾಬ್ಲಮ್ ಆಫ್ ದಿಸ್ ಟೈಪ್ ಟು ಮೇಕ್ ದಿಸ್ ಎಲ್ಎಚ್ಎಸ್ ಮ್ಯಾಟ್ರಿಕ್ಸ್ ಇಸ್ ಐಡೆಂಟಿಟಿ ಕ್ಯಾಚ್ ದಿಸ್ ಪಾಯಿಂಟ್ ಮೇಕ್ ಇಟ್ ಐಡೆಂಟಿಟಿ ಎಸ್ ಐಡೆಂಟಿ ಮ್ಯಾಟ್ರಿಕ್ಸ್ ಅಲ್ಲಿ ಫಸ್ಟ್ ಅಲ್ಲಿ ಏನಿದೆ ಒನ್ ನೀವು ನೆಕ್ಸ್ಟ್ ಇಲ್ಲಿ ಏನಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ 0 ಒಪ್ಕೊಡೋಣ ಇಲ್ಲಿ 0 ಬರಬೇಕು ಆದರೆ ನಾನು ಈ ವರ್ಕಿಂಗ್ ರೂಲ್ ಹೇಳ್ಕೊಡುವಾಗ ದಯವಿಟ್ಟು ಈ ಮ್ಯಾಟ್ರಿಕ್ಸ್ ಅನ್ನ
U shape alli identity matrix martini. There is some benefit. I am moving sketch pen in my hand in the direction of U, English alphabet U. U. Listening? Yes. Are you under the sight of board? Okay. Yes. Please. Yes. Already one is there. In which direction? Simply, it is not a mathematical working. In which direction we are going to make this matrix as a unit matrix? U shape. Okay? Yes. This is one. Unit matrix is first column one here, like a bit buddy. Nimma adrushtaku one ne kodbitre one step kadime aagutte. Come to this two. Two is in which row? Second row. It is the two na now zero convert maadbeku. Yake unit matrix alli nodi illa idu pakkadalli unit matrix ee tara matrix aagbeku idu. Hagadre idu en aagbeku? Zero. Heng zero maadodu? Careful aagi keli. Andre teaching is different from classroom teaching. Classroom alli eddu nittukondu kelthe sir adena 2 na 0 heng maadodu gothagilla anta illi nittukondu kelakagala amma madre ninnu ಫೋನ್ ಮಾಡಿ ಕೇಳಬಹುದು ಅಷ್ಟೇ ಹೆಂಗ್ ಮಾಡಿಸ ಆದ್ರೂ ಇಲ್ಲಿ ಹೇಳ್ಕೊಟ್ಟ ಕ್ಲಾರಿಟಿ ಫೋನ್ ಅಲ್ಲಿ ಕೂಡ ಆಗೋದಿಲ್ಲ ಸಿ ಒಂದೇ ಸಲ ಕಳೆದು ಬಿಡಿ ನಾನು ಎಲ್ ಕೆ ಜಿ ಇಳಿದು ಬಿಟ್ಟೆ ಜೀರೋ ಲೆವೆಲ್ ಇಳಿದು ಬಿಟ್ಟೆ ಎತ್ಕೊಂಡು ಬರ್ತೀನಿ ಎಲ್ಲರನ್ನ ಪ್ಲೀಸ್ ಎಸ್ ದಿಸ್ ಟೂ ಬಿಕಮ್ಸ್ ಎ ಜೀರೋ ದಿಸ್ ಟೂ ಈಸ್ ಇನ್ ವಿಚ್ ರೋ ಸೆಕೆಂಡ್ ರೋ ಇಫ್ ಯು ಸಪ್ರಾಕ್ಟ್ ದಿಸ್ ರೋ ಮೈನಸ್ ದಿಸ್ ಸೆಕೆಂಡ್ ರೋ ಮೈನಸ್ ಫಸ್ಟ್ ರೋ ಮಾಡಿದಾಗ 2 minus 1, 0 ಬರುತ್ತೇನಪ್ಪ ಇಲ್ಲ 2 minus 1 ಏನು ಬರುತ್ತೆ 2 ನೇ 1 ನೇ ಬರುತ್ತೆ 2 minus 1 1 ನೇ ಬರುತ್ತೆ ನಮಗೆ ಏನು ಬರಬೇಕಪ್ಪ 0 ಹಾಗಾದ್ರೆ ಈ ರೋನ ಈ ರೋ ಜೊತೆ ಸಪರೇಟ್ ಮಾಡೋಣ ಅನ್ಕೊಂಡೆ ಇದು ಇದು ಮೀನಿಂಗ್ r2 minus r1 ಅಂದ್ರೆ ಅದು ಮೀನಿಂಗ್ ಈ ತರ ಆರೋ ಮಾರ್ಕ್ಸ್ ತೋರಿಸ್ತೀನಿ ಅಂದ್ರೆ ಸೆಕೆಂಡ್ ರೋ ಇಲ್ಲಿರ್ತಕ್ಕಂಥ ಎರಡು ಎಲಿಮೆಂಟ್ಸ್ ಫಸ್ಟ್ ರೋ ಇಲ್ಲಿರ್ತಕ್ಕಂಥ ಎರಡು ಎಲಿಮೆಂಟ್ಸ್ ಜೊತೆ ಸಪರೇಟ್ ಮಾಡಿ ಮತ್ತೆ ಸೆಕೆಂಡ್ ರೋ ಜಾಗದಲ್ಲಿ ಬರೀರಿ ಅಂತ ಸೆಕೆಂಡ್ ರೋ ಜಾಗದಲ್ಲಿ ಬರೀರಿ ಅಂತ ಯಾಕೋ ಇಲ್ಲಿ ಒನ್ ಇದ್ದಿದ್ರಿಂದ ಈ ಟೂ ಮೈನಸ್ ಒನ್ ಜೀರೋ ಆಗ್ಲಿಲ್ಲ ನಮ್ಗೆ ಜೀರೋ ಆಗ್ಬೇಕು ಅಲ್ವಾ ನಾನೇನ್ ಟೆಕ್ನಿಕ್ ಮಾಡ್ತೇನೆ ಗೊತ್ತಾ ಈ ಫಸ್ಟ್ ರೋನ ಟೂ ಇಂದ ಮಲ್ಟಿಪ್ಲೈ ಮಾಡ್ತೀನಿ ಆವಾಗ ಈ ಕಡೆ ಕೂಡ ಮಾಡ್ಬೇಕು ನೋಡಿ ಅದು ಮರ್ತೋಗ್ಬಾರ್ದು ನೀವು ಸರಿಯಾಗಿ ಕೇಳದೇ ಇದ್ರೆ ಮತ್ತೆ ಮೂರ್ ಕ್ಲಾಸ್ ಡೌಟ್ ಬರುತ್ತೆ ಸರ್ ಟೂ ಈ ಕಡೆ ಮಲ್ಟಿಪ್ಲೈ ಮಾಡ್ಬೇಕು ಬೇಡವಂತ ಅಂದಿ ಬೋತ್ ಸೈಡ್ ವೈ ಐ ಆಮ್ ಮಲ್ಟಿಪ್ಲೈಂಗ್ ದಿಸ್ ಫಸ್ಟ್ ರೋ ಬೈ ಟೂ If you multiply this entire first row in both the matrices multiplied by 2, this number becomes 2. Then what is the use to you? 2 minus 2, 0. Yes, 0 madakke. Naan ishtottu helidanna ondu maths representation baruttine. Neevella artha madkolakke prayatna madbeku. We are going to make this 2 is 0. This 2 is in which row? Second row goes to second new row. I am changing second row. ಡ್ಯಾಶ್ ಅಂತ ಕಂಡು ಹೇಗೆ ಆರ್ ಟು ಮೈನಸ್ ಡಸ್ ಇಟ್ ಆರ್ ಒನ್ ಅವಾಗಲೇ ಆರ್ ಟು ಆರ್ ಒನ್ ತೆಗೆದಾಗ ಟೂ ಮೈನಸ್ ಒನ್ ಟು ಒನ್ ಬರ್ತಾ ಇದೆ ಜೀರೋ ಬರಲಿಲ್ಲ ಅಂತ ಹೇಳಿದೆ ಮತ್ತೆ ಏನೋ ರಿಪೇರಿ ಮಾಡಿದ್ರೆ ಟೂ ಇಂದ ಯಾವ್ದನ್ನ ಫಸ್ಟ್ ರೋ ಇಂದ ಎಸ್ ದಿಸ್ ಇಸ್ ದ ಸೂಟಬಲ್ ಟ್ರಾನ್ಸ್ಫಾರ್ಮೇಶನ್ ದಿಸ್ ಇಸ್ ದ ಎಲಿಮೆಂಟರಿ ಟ್ರಾನ್ಸ್ಫಾರ್ಮೇಶನ್ ಇದನ್ನ ನಾನು ಅಸೈನ್ಮೆಂಟ್ ನೀವೇ ಬರ್ಕೊಂಡ್ರೆ ಗ್ಯಾಪ್ ಬಿಟ್ಟು ವರ್ಕ್ ಬುಕ್ ಅಲ್ಲಿ ಅಂದ್ರೆ ಏನೇನೋ ಮಾಡ್ತಾ ಇದ್ದಾರೆ ನೋಡಿ ಇವಾಗ ತೋರಿಸ್ತೀನಿ ನೋಡಿ ವಾಟ್ ಈಸ್ ಅವರ್ ಟಾರ್ಗೆಟ್ ಇನ್ ದಿಸ್ ಸ್ಟೆಪ್ ದ ನಂಬರ್ ಟು ವಿಚ್ ಇಸ್ ಪ್ರೆಸೆಂಟ್ ಇನ್ ಸೆಕೆಂಡ್ ರೋ ಮೇಕ್ ಇಟ್ ಜೀರೋ ಇಸ್ ಇಟ್ ಎಸ್ 100% ಎಕ್ಸಾಕ್ಟ್ಲಿ ಅದಕ್ಕೆ ನಾವು ಆರ್ ಟು ಡಿಸ್ಟರ್ಬ್ ಮಾಡಕ್ ಹೋಗಿದೀವಿ ಯಾವ ರೀತಿ ಆರ್ ಟು ಅಲ್ಲಿರೋ ಎಲಿಮೆಂಟ್ಸ್ ಆರ್ ಒನ್ ಜೊತೆ ಸಪ್ರಾಕ್ಟ್ ಮಾಡೋದಕ್ಕಿಂತ ಮುಂಚೆ ಆರ್ ಒನ್ ಟೂ ಇಂದ ಮಲ್ಟಿಪ್ಲೈ ಮಾಡ್ಕೋಬೇಕು ಅದು ಕಂಪ್ಲೀಟ್ ಡೀಟೇಲ್ಸ್ ಪಕ್ಕದಲ್ಲಿ ಬರೆದು ತೋರಿಸ್ತೀನಿ ಶಲ್ ವಿ ಸ್ಟಾರ್ಟ್ ವಿಚ್ ರೋ ವಿ ಆರ್ ಗೋಯಿಂಗ್ ಟು ಚೇಂಜ್ ಸೆಕೆಂಡ್ ರೋ ದೆನ್ ವಾಟ್ ಅಬೌಟ್ ಫಸ್ಟ್ ರೋ ರಿಮೈನ್ ಸೇಮ್ ಪ್ಲೀಸ್ ಕಂಪ್ಲೀಟ್ ಫಸ್ಟ್ ದಟ್ ವರ್ಕ್ ವಿ ಆರ್ ಗೋಯಿಂಗ್ ಟು ಚೇಂಜ್ second row in this matrix simultaneously this is also will be changed then what about first row in both the matrices does not alter adakke nange barthakide bari beke sir yes sir matte barkolthu illa
ಆಕ್ಸಿಡೆಂಟ್ ಪ್ಲೇಸ್ ಅನ್ನ ಬ್ಲಾಕ್ ಮಾಡಿದ್ರೆ ಆಕ್ಸಿಡೆಂಟ್ ಆಗಲ್ಲ, ನಿಜನಾ? ಆಕ್ಸಿಡೆಂಟ್ ಜೋನ್ ನ ಫಸ್ಟ್ ನಾವು ಸೀಸ್ ಮಾಡಕ್ಕೆ ಆಕ್ಸಿಡೆಂಟ್ ಆಗಲ್ಲ. ಅದಕ್ಕೆ ಏನ್ ಆಕ್ಸಿಡೆಂಟ್ ಆಗುತ್ತೆ ಸರ್? ನಾವು ಸಿಂಪ್ಲಿಫೈ ಮಾಡ್ತೀವಿ ಆನ್ಸರ್ ಬೈ ಮಿಸ್ಟೇಕ್ ಫಸ್ಟ್ ಒಂದು ಬರ್ದಾಗ್ತೇವೆ. ಈಗ ನಾವು ಫಸ್ಟ್ ತುಂಬಿಸ್ಬಿಟ್ಟಿದ್ದೀನಿ, ಇನ್ನು ಅಲ್ಲಿ ಹೋಗಿ ಆಕ್ಸಿಡೆಂಟ್ ಆಗಕ್ಕೆ ಸಾಧ್ಯವೇ ಇಲ್ಲ. ನೀನು ಪ್ಲೀಸ್ ಹೌ ಟು ಫಿಲ್ ದಿಸ್ ಸೆಕೆಂಡ್ ರೋ? ಮೆಜಾರಿಟಿ ಆಫ್ ಯು ಡನ್ ಮಿಸ್ಟೇಕ್ಸ್. ಎಸ್ ಪ್ಲೀಸ್ ಕಮ್ ಟು ಹಿಯರ್. ವಾಟ್ ಇಸ್ ದಿಸ್? ಆರ್ ಟು, ವಿಚ್ ಇಸ್ ಅ ಫಸ್ಟ್ ಎಲಿಮೆಂಟ್. ಟು. ವಾಟ್ ಇಸ್ ದಿಸ್? ಮೈನಸ್. ವಾಟ್ ಇಸ್ ದಿಸ್? ಟು. ವಾಟ್ ಇಸ್ ದಿಸ್? ಆರ್ ಒನ್. ಆರ್ ಒನ್ ಅಂದ್ರೆ ಎಲ್ಲದ್ರೆ ತಗೋಬಾರ್ದು, ಈ ಎಲಿಮೆಂಟ್ ದ ಕರೆಸ್ಪಾಂಡೆನ್ಸ್ ತಗೋಬೇಕು. ಏನಾಯ್ತಪ್ಪ? ಝೀರೋ. ಅದನ್ನ ತಂದು ನೀವಿಲ್ಲಿ ಬರೀತಾ ಇಲ್ಲ ನಿಮ್ಮ ನೋಟ್ಸ್ ಅಲ್ಲಿ, ನಿನ್ನೆ ಮೊನ್ನೆ ಕೆಲವರು ಪಿಕ್ ಮಾಡಿ ಕಳಿಸ್ತಾ ಇದಾರೆ ನನಗೆ. ಆ ಇಲ್ಲಿ ಇದು ವರ್ಕ್ ಇದ್ರು ನಿಲ್ಲಿಸ್ಬಿಟ್ಟು ಇಸ್ ಇಟ್ ಕರೆಕ್ಟ್ ಸರ್ ಅಂತ ಮೆಸೇಜ್ ಮಾಡ್ತಾರೆ ವಾಟ್ಸಪ್ ಅಲ್ಲಿ. ಆ ಎಲಿಮೆಂಟ್ ತಂದಲ್ಲ ಬರೀದ್ರೆ ಹೆಂಗ್ ನೀನು? ಒಂದ್ ಎಲಿಮೆಂಟ್ ಮುಗಿದ. ಹಾಗೆ ವಾಟ್ ಇಸ್ ದಿಸ್? ಆರ್ ಟು. ಆರ್ ಟು ಮೀನ್ಸ್ ದಿಸ್ ಎಲಿಮೆಂಟ್. ಒಂದು ಎಲ್ಲ ಆರ್ ಟು ಎಲ್ಲ ಮುಗಿಸ್ಬಿಡ್ಬೇಕು. ಮೈನಸ್ ಒನ್. ದಿಸ್ ಇಸ್ ಮೈನಸ್. ವಾಟ್ ಇಸ್ ದಿಸ್? ಟು. ವಾಟ್ ಇಸ್ ದಿಸ್? ಆರ್ ಒನ್. ಆರ್ ಒನ್ ನಲ್ಲಿ ಆರ್ ಟು ಅಲ್ಲಿ ಯಾವ ಎಲಿಮೆಂಟ್ ತಗೊಂಡಿದ್ವೋ ಆರ್ ಒನ್ ಹೋಗೋಷ್ಟು ಅದರ ಕರೆಸ್ಪಾಂಡೆನ್ಸ್ ತಗೋಬೇಕು. ಮೈನಸ್ ಒನ್ ಮೈನಸ್ ಫೋರ್, ದಟ್ ಇಸ್ ಈಕ್ವಲ್ ಟು ಮೈನಸ್ ಫೈವ್. ಈ ಕಡೆ ಚೇಂಜ್ ಮಾಡಂಗಿಲ್ವಾ? ಮಾಡಬೇಕು. ಎಸ್. ವಾಟ್ ಇಸ್ ದಿಸ್? ಆರ್ ಟು. ವಾಟ್ ಇಸ್ ಎಲಿಮೆಂಟ್ ಇನ್ ಆರ್ ಟು? ಝೀರೋ. ವಾಟ್ ಇಸ್ ದಿಸ್? ಮೈನಸ್. ವಾಟ್ ಇಸ್ ದಿಸ್? ಟು. ವಾಟ್ ಇಸ್ ದಿಸ್? ಆರ್ ಒನ್. ಆರ್ ಒನ್ ಅಂದಾಗ ಈ ಒನ್ ತಗೋಬೇಕು. ಅರ್ಥ ಆಗ್ತಿದ್ಯಾ? ಎಸ್. ಅಲ್ಲಿಗೆ ಮೈನಸ್ ಟು. ಸರಿ ಆಯ್ತಪ್ಪ. ನೆಕ್ಸ್ಟ್, ಹೇ ಡಸ್ ಕಂಪ್ಲೀಟೆಡ್ ಎಂಟೈರ್ ಆರ್ ಟು? ನೋ, ವಿ ಲೆಫ್ಟ್ ವಿತ್ ಒನ್. ಎಸ್. ವಾಟ್ ಇಸ್ ದಿಸ್? ಆರ್ ಟು. ಆರ್ ಟು ಲಾಸ್ಟ್ ಎಲಿಮೆಂಟ್. ಟು. ದಿಸ್ ಇಸ್ ಮೈನಸ್. ದಿಸ್ ಇಸ್ ಟು. ದಿಸ್ ಇಸ್ ಆರ್ ಒನ್. ವಾಟ್ ಆರ್ ಒನ್? ಝೀರೋ. ಟು ಇಂಟು ಝೀರೋ ಝೀರೋ ಬರುತ್ತೆ. ಟು. ಟುನಾ? ಪಕ್ಕ ಪಕ್ಕನಾ? ಎಸ್ ಎಸ್ ಎಸ್. ಸಾರಿ, ಇದ್ಯಾವುದು? ಇದು ಟು ಒನ್ ಅಲ್ವಾ? ಎಸ್. ಆರ್ ಟು ಅಂದರೆ ಒನ್. ದಿಸ್ ಇಸ್ ಆರ್ ಟು. ಆರ್ ಟು ಫಸ್ಟ್ ನಾನು ಟು ಬರ್ದಾಕಿದ್ದೆ. ಸೊ ಒನ್. ಸೊ ಸಾರಿ, ದಿಸ್ ಇಸ್ ಒನ್. ಡಸ್ ಕಂಪ್ಲೀಟೆಡ್ ಇನ್ವರ್ಸ್? ಏನಾದ್ರು ಪಾಠ ಕೇಳ್ತಿದ್ರೆ ಇಲ್ವೋ? ಸಾರಿ, ಯಾವುದು ಕಾಲ್ ಬಂತು, ಇಂಪಾರ್ಟೆಂಟ್ ಕಾಲ್, ಕಟ್ ಮಾಡ್ತಿದ್ದೀನಿ. ಇನ್ನೊಂದು ವಿಡಿಯೋ ಖಂಡಿತವಾಗ್ಲೂ ಇದಕ್ಕೆ ಜಾಯಿನ್ ಮಾಡ್ತೀನಿ. ನನಗೆ ಕ್ಷಮಿಸಿಬಿಡಬೇಕು. ಸಾರಿ.